play. If you want to play the game, I play the game. If you want to win the game, I'll end the game. ಎಲ್ಲಿದೆ ಸೌಂಡ್ ಬಂತು ಅಲ್ವಾ ಕೋಳಿ ಸೌಂಡ್ ನವಿಲ್ ಸೌಂಡ್ ತಿಂಡಿ ತಿಂದಿದ್ದೆಲ್ಲ ಆಯ್ತು ಅಂಡ್ ವಿ ಆರ್ ಗೋಯಿಂಗ್ ಟು ಆಕ್ಟಿವಿಟೀಸ್ ಮಾಡಕ್ ಹೋಗ್ತಾ ಇದ್ವಿ ಬಟ್ ಬೇಜಾರ್ ಏನಂತ ಹೇಳಿದ್ರೆ ಡ್ಯಾಮ್ ಅಲ್ಲಿ ನೀರ್ ಬಿಟ್ಟಿಲ್ಲ ಸೊ ಬ್ರೋ ಡ್ಯಾಮ್ ಅಲ್ಲಿ ಯಾಕೆ ಬ್ರೋ ನೀರ್ ಬಿಟ್ಟಿಲ್ಲ ಇನ್ನು ಅದು ಗವರ್ಮೆಂಟ್ ಡಿಸೈಡ್ ಮಾಡುತ್ತೆ ಡೈಲಿ ಲಿಮಿಟ್ ನೀರ್ ಎಷ್ಟೇ ಅದ್ರ ಮೇಲೆ ಪ್ರಕಾರ ಮಧ್ಯಾಹ್ನವರೆಗೂ ಬಿಟ್ರೆ ಕ್ಯಾನ್ ಡೂ ರಾಫ್ಟಿಂಗ್ ಸಖತ್ ಜೋಶಿಯಲ್ ಬೆಳಗ್ಗೆ ಇದು ನಾವು ರಿವರ್ ರಾಫ್ಟಿಂಗ್ ಮಾಡ್ತೀವಿ ಅಂತ ಬಂದ್ವಿ ಆದರೆ ಡ್ಯಾಮಲ್ಲಿ ನೀರು ಬಿಟ್ಟಿಲ್ವಲ್ಲ ಅದಕ್ಕೋಸ್ಕರ ಚಿಕ್ಕಪಟ್ಟೆ ಡಿಲೇ ಆಗ್ತದೆ ಮಧ್ಯಾಹ್ನ ತನಕ ವೆಯ್ಟ್ ಮಾಡ್ತೀವಿ ಇನ್ನೂ ಆಗಿಲ್ಲ ಅಂತ ಹೇಳಿದ್ರೆ ನಾಳೆಗೆ ಪೋಸ್ಟ್ಪೋನ್ ಆಗುತ್ತೆ ಆ್ಯಂಡ್ ಅದ್ರ ಮೀನ್ ಟೈಮಲ್ಲಿ ಆ್ಯಕ್ಟಿವಿಟೀಸ್ ನಮಗೆ ಕಾಂಪ್ಲಿಮೆಂಟ್ರಿಯಾಗಿ ಸಿಗುತ್ತೆ ಹೋಮ್ ಸ್ಟೇ ಮೂಲಕ ಸೊ ಇಲ್ಲಿ ಆ್ಯಕ್ಟಿವಿಟೀಸ್ನ ಎಂಜಾಯ್ ಮಾಡೋಣ ಅಂತ ಬಂದಿದ್ವಿ ಹೇಗಿರುತ್ತೆ ನೋಡಬೇಕು ಏನೇನು ಆ್ಯಕ್ಟಿವಿಟೀಸ್ ಮಾಡೋಕ್ಕೋಗ್ತಿದ್ವಿ ನಾವು ಬೈಸನ್ ರೆಸಾರ್ಟ್ಗೆ ಬಂದಿದ್ದೀವಿ ಆಕ್ಟಿವಿಟಿನ ಮಾಡೋಕ್ಕೆ ನಾನು ಹೇಳದ್ನಲ್ಲ ಇಲ್ಲಿ ಮೂರು ಆಕ್ಟಿವಿಟಿ ನಮಗೆ ಕಾಂಪ್ಲಿಮೆಂಟ್ರಿಯಾಗಿ ಕೊಟ್ಟಿದ್ದಾರೆ ಕಯಾಕಿಂಗ್ ಬೋಟಿಂಗ್ ಹಂಗೆ ಅಬ್ಸಾರ್ಬಿಂಗ್ ಸೊ ಈ ಮೂರು ಆಕ್ಟಿವಿಟಿನ ನಾನು ಚೂಸ್ ಮಾಡ್ಬೋದು ಬಟ್ ತುಂಬಾ ಜನ ಇದ್ದಾರೆ ವೇಟಿಂಗ್ ಪೀರಿಯಡ್ ಲಾಂಗ್ ಆಗಿದೆ ನೋಡ್ಬೋದು ಇವತ್ತು ವೀಕೆಂಡ್ ಬೇರೆ ತುಂಬಾ ಕ್ರೌಡ್ ಇದೆ ಈ ಕ್ರೌಡಲ್ಲಿ ನಮಗೆ ಬೋಟಿಂಗ್ ಸಿಗುತ್ತಾ ಇಲ್ವಾ ಏನು ಗೊತ್ತಾಗ್ತಲ್ಲ ಲೈಫ್ ಜಾಕೆಟ್ಸ್ಗೋಸ್ಕರ ಕಾಯ್ತಾ ಇದ್ವಿ ಲೈಫ್ ಜಾಕೆಟ್ಸ್ ಏನು ಮಾಡ್ತಿದ್ರೆ ಅಂತ ಹೇಳಿದ್ರೆ ಯಾರು ಬರ್ತಾರಲ್ಲ ಅವ್ರ ಹತ್ರನೇ ಇಸ್ಕೋಬೇಕು ನಾವು ಇಲ್ಲ ಅಂತ ಹೇಳಿದ್ರೆ ಒಂದಷ್ಟು ಮೂಲೆಯಲ್ಲಿ ಕೂಡ ಹಾಕಿದ್ರು ಒಂದಿಬ್ಬರ ಹತ್ರ ನಾವು ಇಸ್ಕೊಂಡು ಮತ್ತು ಇನ್ನಿಬ್ಬರ ಹತ್ರ ಕಲೆಕ್ಟ್ ಮಾಡಿಕೊಂಡು ಇವಾಗ ಕೆಳಗಡೆ ಇಳಿದು ನಾವು ಬೋಟಿಂಗ್ ಬೋಟ್ನ ಇವಾಗ ಮತ್ತೆ ಬೋಟಿಗೂ ಕಾಯಬೇಕು ಬೋಟಿಗೂ ಕಾದು ಮತ್ತು ಬೋಟಿಂಗ್ ಮಾಡೋಕೆ ಹೋಗಬೇಕು ಇಷ್ಟೆಲ್ಲ ಇದೆ ಇಲ್ಲಿ ಕ್ಯೂ ಸಿಸ್ಟಮ್ ಆಗಲಿ ಅಥವಾ ಟೋಕನ್ ಸಿಸ್ಟಮ್ ಆಗಲಿ ಏನೂ ಇಲ್ಲ ಅದೊಂದು ತುಂಬಾ ಬೇಜಾರು ಆಯಿತು ನಮಗೆ ಫೈನಲಿ ನಮಗೆ ಬೋಟ್ ಸಿಕ್ತು ಎಲ್ಲರೂ ಸೆಟ್ ಆದ್ವಿ ಇವಾಗ ಬೋಟಿಂಗ್ ಹೋಗ್ತಾ ಇದ್ದೀವಿ ಒಂದಷ್ಟು ಇನ್ಸ್ಟ್ರಕ್ಷನ್ಸನ್ನ ಕೊಟ್ಟರು ಮೊಬೈಲ್ ನಾವು ಯಾರು ಕ್ಯಾರಿ ಮಾಡ್ತಾ ಇಲ್ಲ ಸೊ ಅವ್ರು ಇನ್ಸ್ಟ್ರಕ್ಷನ್ಸ್ ಕೊಡ್ತಾ ಇದಾರಲ್ಲ ಅವ್ರ ಹತ್ರ ಮೊಬೈಲ್ ಇದೆ ನಾವು ಅವ್ರ ಹತ್ರ ಫೋಟೋಸ್ ವಿಡಿಯೋಸ್ ತೊಗೊಳೋಣ ಅಂತ ಅಂದ್ಕೊಂಡಿದ್ವಿ ಒಂದು 20 to 25 ಮಿನಿಟ್ಸ್ ಆಗುತ್ತೆ ಬೋಟ್ ರೈಡಿಂಗು ಅಷ್ಟೇ ಅದಾದಮೇಲೆ ನಾವು ಮತ್ತೆ ರಿವರ್ಸ್ ವಾಪಸ್ ಕರ್ಕೊಂಡು ಬರ್ತಾರೆ
ಏನ 10 ನಿಮಿಷದಲ್ಲಿ ಬರ್ತಾವಲ್ಲ ವಾಪಸ್. ಅವ್ರು ನಮಗೆ ಗ್ಯಾರಂಟಿ ಕೊಡ್ತಾರೆ, ನಮ್ನ ಇಟ್ಕೊ ಬರ್ತಾರೆ ಮೊಬೈಲ್. ಎಲ್ರಿಗೂ ಹೊಟ್ಟೆ ತುಂಬಾ ಸ್ವಾಗತ. ಬೇಕಾ ಬೇಕಾ ಬಂದು ಊಟಕ್ಕೆ ಕುಕ್ಕೋಣ ಅಂತ ಅನ್ಕೋತಾ ಇದ್ವಿ. ಸೊ ಎಲ್ಲಿಗೆ ಹೋಗ್ಬೇಕು, ಏನು ಸ್ಪೆಷಲ್ಲು ದಾಂಡೇಲಿಯಲ್ಲಿ ಅಂತ ಯೋಚನೆ ಮಾಡ್ಕೊಂಡು ಬಂಗೆ ಬಂದ್ವಿ. ಸೊ ಯೋಚನೆ ಮಾಡ್ಕೊಂಡು ಬರ್ತಿರ್ಬೇಕಾದ್ರೆ ನಮಗೆ ಓಕೆ ಬಸವೇಶ್ವರ ಖಾನಾವಳಿಗೆ ಹೋಗೋಣ ಅಂತ ಅನ್ನಿಸ್ತು. ಟೈಮ್ ನೋಡಿದ್ರೆ 4 ಗಂಟೆ ಆಗಿತ್ತು. ನೋಡೋಣ ಊಟ ಇರುತ್ತಾ ಇಲ್ವಾ ಅಂತ ಹೋದ್ವಿ. ಓಕೆ ಫೈನಲಾಗಿ ಊಟ ಇತ್ತು, ನಾವು ಊಟನ ಆರ್ಡರ್ ಮಾಡಿದ್ವಿ ಎಲ್ಲರೂ ಒಂದೊಂದು. ಊಟ ಮಾಡಿದ್ದಾಯ್ತು, ಚೆನ್ನಾಗಿ ಊಟ ಮಾಡಿದ್ವಿ. ಇವಾಗ ಟೀ ಕುಡಿಯಕ್ಕೆ ಬಂದಿದ್ದೀವಿ. ಕಾಮತ್ ಟೀ ಸ್ಟಾಲ್ ಅಂತ ಇಲ್ಲಿಗೆ ಬಂದ್ವಿ. ಇಲ್ಲಿ ತುಂಬಾ ಫೇಮಸ್ ಅಂತ, ಚೆನ್ನಾಗಿರತ್ತೆ ಟೀ ಅಂತ ಹೇಳಿದ್ರು. ಸೊ ಊಟ ಮಾಡಿದ ತಕ್ಷಣ ಎಲ್ರಿಗೂ ಟೀ ಕುಡಿಬೇಕಂತ ಅನ್ನಿಸ್ತು. ಸೊ ಬಂದ್ವಿ. ಎಲ್ರು ಕೆಲವರು ಗ್ರೀನ್ ಟೀ ತೊಗೊಂಡ್ರು, ಕೆಲವರು ಮಸಾಲ ಚಾಯ್ ತಗೊಂಡ್ವಿ. ಆ್ಯಂಡ್ ಇವಾಗ ನಾವು ಏನು ಪ್ಲೇಸ್ ಇದೆ, ಯಾವುದೋ ಒಂದು ಬ್ರಿಡ್ಜ್ ಇದೆ, ಅಲ್ಲಿ ಏನು ವಾಟರ್ ಬರುತ್ತೆ, ವಾಟರ್ ತುಂಬಿರುತ್ತೆ, ಅಲ್ಲೊಂಥರ ಚೆನ್ನಾಗಿರತ್ತೆ, ಸನ್ಸೆಟ್ ಎಲ್ಲ ನೋಡ್ಬೋದು ಅಂತ ಹೋಗ್ತಾ ಇದ್ದೀವಿ. ನೋಡಬೇಕು ಹೇಗಿರುತ್ತೆ ಅಂತ. ಮೂರು ಜನ ನಿಂತಿರಲ್ಲ ಅಲ್ಲೇ, ಏ ನೀರು ಏನೂ ಇಲ್ಲ, ನೀವು ಸ್ಟ್ರೇಟ್ ಆಗಿ ಬಸ್ ಬರ್ತಿದ್ದೀರ? ಚಲೋ ಟೀ ಕುಡಿದ್ವಿ. ಪ್ರಿಯಾ ಎಲ್ಲಿ ಕರ್ಕೊಂಡು ಹೋಗ್ತಾ ಇದ್ದೀರಾ? ಇವಾಗ ಇಲ್ಲೊಂದು ಬ್ರಿಡ್ಜ್ ಇದೆ, ಕರ್ಕೊಂಡು ಹೋಗ್ತಾ. ಓಕೆ, ಏನು ಬ್ರಿಡ್ಜ್ ಅದು? ಒಂದ್ ಬ್ರಿಡ್ಜ್ ಹೋಗ್ತಾ ಇದೀವಿ ಅಂದ್ರೆ ನೀರ್ ತುಂಬಾ ಹತ್ರದಲ್ಲಿ ಇರತ್ತಲ್ಲ. ಸೊ ಇವತ್ತು ರಿವರ್ ರಾಫ್ಟಿಂಗ್ ಆಗ್ಲಿಲ್ಲ, ಬಿಕಾಸ್ ನಮ್ ಪ್ರಾಬ್ಲಮ್ ಬಂದಿತ್ತು ಅಂದ್ರೆ ವಾಟರ್ ಲೆವೆಲ್ ಅಲ್ಲಿ ಇರ್ಲಿಲ್ಲ, ನೀರ್ ಬಿಟ್ಟಿರಲಿಲ್ಲ, ಅದಕ್ಕೋಸ್ಕರ ರಾಫ್ಟಿಂಗ್ ಆಗ್ಲಿಲ್ಲ. ಬಟ್ ಅಲ್ಲಿ ಒಂದಷ್ಟು ಆಕ್ಟಿವಿಟೀಸ್ ನಾವು ಮಾಡ್ಕೊಂಡು ಬಂದ್ವಿ. ನೀರು ಕಮ್ಮಿ ಇತ್ತು ಬ್ರಿಡ್ಜಲ್ಲಿ, ಯಾಕೆ ಅಂತ ಹೇಳಿದ್ರೆ ಡ್ಯಾಮಲ್ಲೆಲ್ಲ ನೀರು ಬಿಟ್ಟಿರಲಿಲ್ಲ ಆ್ಯಂಡ್ ಸನ್ಸೆಟ್ಟಿಗೆ ಮೋಡ ಎಲ್ಲ ತುಂಬ ಕವ್ದು ಬಿಟ್ಟಿತ್ತು. ಸೊ ಸನ್ಸೆಟ್ ಕೂಡ ನೋಡೋಕ್ಕೆ ಸಿಗಲಿಲ್ಲ ನಮಗೆ. ಆದರೆ ತುಂಬಾ ಪೀಸ್ ಅಂತ ಅನ್ನಿಸ್ತಾ ಇತ್ತು ಇಲ್ಲಿ ವಾಕ್ ಮಾಡೋದು. ಸಂಜೆ ಟೈಮಲ್ಲಿ ವಾಟರ್ ಇರಲಿಲ್ಲ, ಸೊ ರೀಲ್ಸ್ ಟ್ರೈ ಮಾಡೋಣ ಅಂತ ರೀಲ್ಸ್ನ ಟ್ರೈ ಮಾಡಿದ್ವಿ ಆ್ಯಂಡ್ ವಾಕಿಂಗ್ ಕೂಡ ಮಾಡಿದ್ವಿ. ಒಂದಷ್ಟು ಫನ್ ಟೈಮ್ ಕೂಡ ಆಯಿತು, ಸಖತ್ ಮೆಮೊರೀಸ್ನ ಕಲೆಕ್ಟ್ ಮಾಡ್ಕೊಂಡ್ವಿ ಈ ದಿನ. ನಿಮ್ಮೆಲ್ರಿಗೂ ಈ ವಿಡಿಯೋ ತುಂಬಾ ಇಷ್ಟ ಆಗಿದೆ ಅಂತ ಅನ್ಕೋತೀವಿ. ನಾವಿವಾಗ ಹೋಮ್ ಸ್ಟೇಗೆ ಹೋಗ್ತಾ ಇದ್ದೀವಿ, ಮತ್ತು ಮಳೆ ನೋಡಿ ಮಳೆ ಬರ್ತಾನೆ ಇದೆ. ಆ್ಯಂಡ್ ಈ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನನ್ನ ನೆಕ್ಸ್ಟ್ ಅಪ್ಕಮಿಂಗ್ ವಿಡಿಯೋ ನೆಕ್ಸ್ಟ್ ದಿನದ್ದು ಮತ್ತೆ ನಾನು ಅಪ್ಲೋಡ್ ಮಾಡ್ತೀನಿ, ಅಲ್ಲಿ ತನಕ ಸ್ಟಿಕ್ ಟ್ಯೂನ್ಡ್. ಆ್ಯಂಡ್ ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗೆ ಫ್ಯಾಮಿಲಿ ಮೆಂಬರ್ಸ್ಗೆ ಶೇರ್ ಮಾಡಿ.